ಇವತ್ತಿನ ಓಟ ಸಿನಿಮಾದ ಬಗ್ಗೆ ಒಮ್ಮೆ ನೆನಪಿಸೋದಾದರೆ ಸರ್, ಶಂಕರ್ ನಾಗ್ ಸರ್ ಇರಬೇಕಿತ್ತು. ಸೊ ಇವತ್ತು ಈ ಒಂದು 50 ವರ್ಷ ಪೂರೈಸುವ ಟೈಮಲ್ಲಿ ಅವರ್ತಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ದು, ಜೊತೆಗೆ ಅವರು ಎಲ್ಲನೂ 10 ವರ್ಷದ ಮುಂದೆ ಹೆಂಗಾಗುತ್ತೆ ಅನ್ನೋದನ್ನು ಅವಾಗಲೇ ಯೋಚನೆ ಮಾಡ್ತಾಯಿದ್ರು. ಸೊ ಈ ಟೈಮ್ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಅಂತ? ಇಲ್ಲ, ಬಸ್ ನಾನು ಆ ರೀತಿ ಮಿಸ್ ಮಾಡಿಕೊಂಡೆ. ಇಂದ ಬಿಗಿನಿಂಗ್ 1990 ಅಪಘಾತದಲ್ಲಿ ಹೋದ ನಂತರ ಕೆಲವು, ಬಟ್ ಯಾವುದು ಇಲ್ಲ ಅದು ಇದೇ ಅಂತ ಹೇಳ್ಕೊಂಡು ಅದು ಬದುಕೋವನಲ್ಲ ನಾನು. ಅದು ಆ ರೀತಿ ಅದು ಇಟ್ಸ್ ಕೈಂಡ್ ಆಫ್ ಎ ಫಾಲ್ಸ್ ಬದುಕು ಆಗ್ತದೆ. ಹಾಗಾಗಿ ಅಂತ ಇಲ್ಲ, ಕಣ್ಮುಂದೆ ಎಲ್ಲರ ಕಣ್ಮುಂದೆ ಹಿಂಗಾಗಿದೆ. ಸೊ ಅದು ಎಷ್ಟು 1 ವರ್ಷ 2 ವರ್ಷ 3 ವರ್ಷ ಬಟ್ ಜೀವನ ನಡಿಬೇಕಲ್ಲ, ಸಾಗಬೇಕು. ಸೊ ಅದನ್ನು ಅದು ನನ್ನ ಎಲ್ಲೂ ಅಂದರೆ ತಡೆಯಲಿಲ್ಲ. ಅಥವಾ ಒಂದು ಗಾಯ ಇದ್ದಂಗೆ, ಒಂದು ಆಳದ ಗಾಯ ಆದಾಗ ಅದು ಮಾಸು ಅಂದ್ರೆ ಮಾರ್ಕ್ ಇರ್ತದೆ ನೋಡಿ, ಆ ರೀತಿ. ಸೊ ನಿಮ್ಮ ಫೇವ್ರೇಟ್ ಹಾಡು ಯಾವುದು ಸರ್, ಅವರು ಹಾಡಿರೋ ಅಷ್ಟು ಹಾಡುಗಳಲ್ಲಿ? ಅವರು ಒಂದು ಕಂದ ಪದ್ಯ ನನಗೋಸ್ಕರ ಹಾಡಿದರು. ಈ ಹಾಡುಗಳು ಸಮ ಎಲ್ಲ ಹಾಡುಗಳು ಎಲ್ಲರೂ ಕೇಳಿದ್ದಾರೆ. ಅದು ಯಾವುದು ಕೇಳಿಲ್ಲ ಅಂದರೆ ಅದು ಹಾಡಿನ ಪ್ರಕಾರ ಬಂದಿಲ್ಲ. ಒಂದು ಫಿಲ್ಮಲ್ಲಿ ಒಂದು ನಾಟಕದ ಅಂಗ ಬರ್ತದೆ. ಆ ಚಿತ್ರದಲ್ಲಿ ನಾನು ಒಬ್ಬ ನನ್ನ ಪಾರ್ಟ್ ಏನಂದರೆ ಆತನಿಗೆ ನಟನಾಗಬೇಕು ಅಂತ ಆಸೆ ಇರ್ತದೆ. ಸೊ ಅವನೊಂದು ನಾಟಕ ಸ್ಟೇಜ್ ಮಾಡಿದ್ದ. ಆ ಸ್ಟೇಜಲ್ಲಿ ಆ ನಾಟಕದಲ್ಲಿ ಒಂದು ಸತ್ಯ ಹರಿಶ್ಚಂದ್ರನ ಒಂದು ನಾಟಕ ಅಂತ ಅದು ಆ ಚಿತ್ರದಲ್ಲಿ ಅನೇಕ ಬೇರೆ ಹಾಡುಗಳನ್ನು ಅವರು ನನಗೆ ಹಾಡಿದ್ದಾರೆ, ನನ್ನ ದೇವರು ಅಂತ. ಅದರಲ್ಲಿ ಒಂದು ಕಂದ ಪದ್ಯವನ್ನು ಕಂಡಿದೆ. ಅದು ಆ್ಯಕ್ಚುಲಿ ಭಾಳ ಶಾರ್ಟ್ ಅದು. ಆದರೆ ಅವರಿಗೆ ನಮ್ಮ ಯೂನಿಟ್ನವರು ಕೇಳಿದಾಗ ಅದು ಹಾಡು ಕೊಡ್ತೇನೆ, ಅಯ್ಯೋ ಅದಕ್ಕೇನಂತೆ ಸಣ್ಣದು ತಾನೆ ಹಾಡ್ತೀನಿ, ಬಾಕಿದೆಲ್ಲ ಅನಂತಗೆ ನಾನು ಹಾಡಿದ್ದೀನಲ್ಲ, ನನಗಿಂತ 2-3 ವರ್ಷ ಹಿರಿಯರವರು, ಅನಂತಿಗೆ ಹಾಡಿದ್ದೀನಿ ನಾನು, ಇದನ್ನು ಹಾಡ್ತೀನಿ ಅಂತ. ಅದು ನನಗೆ ಭಾಳ ಅದಕ್ಕೆ ಅದು ಸತ್ಯ ಹರಿಶ್ಚಂದ್ರ ಅದು ಇವರು ಹಾಡಿದ್ದು. ಅದಕ್ಕೂ ನಮ್ಮ ನಿರ್ದೇಶಕ ಮಿ ಮಲ್ಲೇಶ್ ಅಂತ ಇದ್ದಾರೆ, ಅವರು ಲಕ್ಷ್ಮೀನಾರಾಯಣ ಭಟ್ರು ಅಂತಾಗ ಕವಿಗಳಿದ್ದರು, ಅವ್ರ ಹತ್ರ ಬರೆಸ್ಕೊಂಡು ಬಂದು ಅದನ್ನು ಇವರು ಹಾಡಿ ಅದು ಹೀಗೆ ಬರ್ತದೆ. ನೀವು ಕೇಳಿಲ್ಲ ಇದು, ಕನಸಿನೋಡು ನನಸಿನೋಡು ಮಾತು ಮತಿ ಮನಸಿನೋಡು, ಕನಸಿನೋಡು ನನಸಿನೋಡು ಮಾತು ಮತಿ ಮನಸಿನೋಡು, ಇನಿತಾದೊಡೆ ಮುಸಿಯು ಇರದಿರದೊಡೆ, ಸತಿಶಿರೋಮಣಿಯವಳು ಶವವಾದ ಸುತನವನು, ಪ್ರೀತಿಯೊಳು ಸತ್ಯವನು ನಡೆಸಿರ್ದೊಡೆ, ದೈವಕ್ಕೆ ಧರ್ಮಕ್ಕೆ ನ್ಯಾಯಕ್ಕೆ ತಲೆಬಾಗಿ, ಪ್ರಜೆಗಳನ್ನು ಸುತರಂತೆ ಸಲಹಿರ್ದೊಡೆ. ಸತ್ಯವೇ ಶಿವನೆಂದು ಶಿವನೇ ಸತ್ಯವು ಎಂದು ಮನಸಾರೆ ನಾನಂಬಿ ನಡೆದಿರ್ದೊಡೆ, ಈ ವಧೆಯು ಶಿವನಿಗೆ ಪ್ರಿಯವಾಗಲಿ, ಸತ್ಯವೇ ಲೋಕದಲ್ಲಿ ಸ್ಥಿರವಾಗಲಿ. ಇದ್ಬಿಟ್ಟು ಅದನ್ನು ಎಸ್ ಪಿ ಹಾಡಿದ್ದು. ಓ, ನನಗೆ ಎಷ್ಟು ಖುಷಿ ಆಗುತ್ತೆ. ನಾನು ಇನ್ಸಿಸ್ಟ್ ಮಾಡಿ ಇದು ಹಾಡಿದ್ದೇ ಅಲ್ಲ, ನೀವು ಬರಬೇಕು ಆ ಚಿತ್ರೀಕರಣಕ್ಕೆ ಇರಬೇಕು ಅಂತ ಹೇಳಿ ಆ ಚಿತ್ರೀಕರಣಕ್ಕೆ ಅವರು ಬಂದರು. ಅವರು ಮಡ್ರಾಸಿಂದ ಬರೋಕ್ಕೆ ನಾನು ಕಾದೆ, ಅವರು ಬಂದರು, ಅವ್ರ ಮುಂದೇನೆ ಇದನ್ನು ಹಾಡಿ. ಸರ್, ಇವಾಗಲೂ ಈ ಹಾಡನ್ನು ಹಾಡ್ತೀರಾ ಏನಾದರೂ ಫ್ರೀ? ಅಯ್ಯ, ಚಾನ್ಸಿಗಾಗಿ ನೀವು ಅಲ್ಲಿ ನಿಮಗೆ ಕೇಳಿದ್ರೆ ನಮ್ಗೆ ಹೇಳೋಕೆ ಒಂದು ಚಾನ್ಸ್ ಸಿಕ್ತು ಹೇಳಿದ್ರು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ.